ಜನಾರ್ದನ್ ರೆಡ್ಡಿಯವರ ಮಗಳ ಹೆಸರು ಬ್ರಹ್ಮಣಿ ರೆಡ್ಡಿ. ಜನಾರ್ದನ್ ರೆಡ್ಡಿ ಮಗಳ ಮದುವೆಯನ್ನು 2 ವರ್ಷಗಳ ಹಿಂದೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಅದ್ದೂರಿಯಾಗಿ ಮಾಡಿದರು. ಈಗ ಜನಾರ್ದನ್ ರೆಡ್ಡಿಯವರಿಗೆ ಇನ್ನೊಂದು ಸಂತೋಷದ ಸುದ್ದಿ, ಅದೇನೆಂದರೆ ಜನಾರ್ದನ್ ರೆಡ್ಡಿಯವರು ಈಗ ತಾತ ಆಗಿದ್ದಾರೆ. ಬ್ರಹ್ಮಣಿ ರೆಡ್ಡಿ ಹಾಗೂ ಅಳಿಯ ರಾಜೀವ್ ರೆಡ್ಡಿಯವರಿಗೆ ಒಂದು ಹೆಣ್ಣುಮಗು ಹುಟ್ಟಿದೆ. ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾರೆ ಎಂದು ಜನಾರ್ದನ್ ರೆಡ್ಡಿ ಕುಟುಂಬದಲ್ಲಿ ಸಂಭ್ರಮ ಆಚರಣೆ ಶುರುವಾಗಿದೆ. ಈ ವಿಷಯವನ್ನು ಜನಾರ್ದನ್ ರೆಡ್ಡಿಯವರು ಸೋಷಿಯಲ್ ನೆಟ್ವರ್ಕ್ ಅಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ನಾನು ತಂದೆ ತಾಯಿಗೆ ಮಗನಾದೆ, ಹೆಂಡತಿಗೆ ಗಂಡನಾದೆ, ಮಕ್ಕಳಿಗೆ ತಂದೆಯಾದೆ, ಈಗ ತಾತ ಆಗಿದ್ದೇನೆ ಎಂದು ಸಂತೋಷದಿಂದ ಜನಾರ್ದನ್ ರೆಡ್ಡಿಯವರು ಹೇಳಿಕೊಂಡಿದ್ದಾರೆ. ಜನಾರ್ದನ್ ರೆಡ್ಡಿಯವರ ಅಳಿಯ ರಾಜೀವ್ ರೆಡ್ಡಿಯವರು ಒಂದು ಐಷಾರಾಮಿ ಕುಟುಂಬದಿಂದ ಬಂದವರು. ಇವರು ಈಗ ಆಫ್ರಿಕಾ ಮತ್ತು ದುಬೈನಲ್ಲಿ ಡೈಮಂಡ್ ಬಿಸ್ನೆಸ್ ಮಾಡುತ್ತಿದ್ದಾರೆ. ಜನಾರ್ದನ್ ರೆಡ್ಡಿ ಮಗಳು ಹಾಗೂ ರಾಜೀವ್ ರೆಡ್ಡಿಯವರು ದುಬೈನಲ್ಲಿ ಸೆಟಲ್ ಆಗಿದ್ದು, ಯಾವಾಗ ದುಬೈನಲ್ಲಿ ಕೊರೋನಾ ಸೋಂಕಿತರ ಹೆಚ್ಚಳವಾಗಿತ್ತು ಆಗ ರಾಜೀವ್ ರೆಡ್ಡಿಯವರು ಭಾರತದಲ್ಲಿರುವ ತಂದೆಯ ಮನೆಗೆ ಮರಳಿ ಬಂದಿದ್ದಾರೆ. ತಿಂಗಳ ಮುಂಚೆ ಹೈದರಾಬಾದಿನ ಖಾಸಗಿ ಹಾಸ್ಪಿಟಲ್ ಅಲ್ಲಿ ಬ್ರಹ್ಮಣಿ ರೆಡ್ಡಿಯವರು ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಪ್ಪದೆ ಮರೆಯದೆ ಕಮೆಂಟ್ ಮಾಡಿ.